ನಿಜವಾಯಿತು ಕೃಷ್ಣ ಕೃಷ್ಣ ಶ್ರೀ ಕೃಷ್ಣ. ಹೇ ದೇವ, ಈ ನಿನ್ನ ಜಗದಲ್ಲಿ ನೀತಿಯಿಂದ ಬಾಳಿದ ನಮ್ಮಂಥ ಮಾನವರಿಗೆ ಎಷ್ಟೊಂದು ವಿಚಿತ್ರವಾದ ಕಷ್ಟಗಳನ್ನು ತಂದೊಡ್ಡಿರುತ್ತದೆ. ಒಂದು ವೇಳೆ ನಾನು ಬದುಕುವುದೇ ನಿನಗೆ ಇಷ್ಟ ಇಲ್ದಿದ್ದರೆ ಮತ್ತ್ಯಾಕೆ ಭಾರತೀಯ ರವಿ ಹೆಂಡತಿ ಅವಳು ವಿಧವೆಯಾದಾಗ ಅವಳ ಕೊರಳಿಗೆ ತಾಳಿ ಕಟ್ಟಿದ ತ್ಯಾಗಿಯವನು ನಾನು. ಈ ಸಮಾಜದಿಂದ, ಹೆಣ್ಣಿನಿಂದ, ನ್ಯಾಯ ನೀತಿ ಸತ್ಯ ಧರ್ಮಗಳಿಂದ ವಂಚಿತನಾದ ಪಾಪಿ ನಾನು. ನಾನು ಪಾಪಿ ಅಲ್ವೇ? ನಾನು ಪಾಪಿ ಅಲ್ಲದಿದ್ರೆ ಈ ದೇಶ ಪ್ರೇಮಿಗೆ ಇದರಿಂದ ಸಿಕ್ಕ ಪ್ರತಿಫಲವಾದ್ರೆ ಏನು ಹೇಳುತ್ತದೆ? ಇದು ಇಲ್ಲ ಇಲ್ಲ ಇಲ್ಲ. ಹುಟ್ಟೋದು ಒಂದಿನ, ಸಾಯೋದು ಒಂದಿನ. ಹುಟ್ಟು ಸಾವಿನ ಮಧ್ಯೆ ಬಿಟ್ಟು ಹೋಗುವ ಹೆಸರು ಮಾತ್ರ ಬಹುದಿನ. ಹೆಣ್ಣಿಗಾಗಿ ಸತ್ತರೋ ಕೋಟಿ ಕೋಟಿ ಜನ, ಮಣ್ಣಿಗೋಸ್ಕರವಾಗಿ ಸತ್ತರ ಕೋಟಿ ಕೋಟಿ ಜನ. ಹೇ ಅಮ್ಮ ತಾಯಿ ಭಾರತ ಮಾತೆ, ನಿನಗೋಸ್ಕರವಾಗಿ ಸತ್ತವರ ನೀನೆಷ್ಟು ಜನ ಕಂಡೆ ಅಮ್ಮ, ನೀನೆಷ್ಟು ಜನ ಕಂಡೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ. ಹೆಂಡತಿ ಮಕ್ಕಳು ಬಂಧು ಬಳಗ ರಾಗಭೋಗಗಳ ವೈಭೋಗ ಒಲದು ಬಂತು ಬಾಯಂತಾಗ ಎಲ್ಲರೂ ಭಾರತಿ, ಮಂಜು ಗಾಢ ನಿದ್ದೆಯಲ್ಲಿ ಮಲಗಿದ್ದಾನೆ. ಅವನ ಕನಸಿನಲ್ಲಿ ನೀನೇ ಸ್ವಪ್ನದ ಸುಂದರಿಯಾಗಿರುವೆ. ಅವನನ್ನು ಎಬ್ಬಿಸು, ಅವನ ಪಾದಕ್ಕೆ ನೀನು ಅರ್ಪಿತಳಾಗು. ರವಿ, ಬೇಡ ರವಿ, ಬೇಡಿ. ಭಾರತಿ, ನೀನು ನನ್ನ ಮಾತು ಕೇಳಲೇಬೇಕು. ಹೋಗು ಭಾರತಿ, ಹೋಗು. ಮಂಜು, ಎದ್ದೇಳಿ ಮಂಜು, ನಾನು ಬಂದಿದ್ದೇನೆ. ಎದ್ದೇಳಿ ಮಂಜು, ನಿಮ್ಮನ್ನು ಬಯಸಿ ನಾನು ಬಂದಿದ್ದೀನಿ. ನಿಮ್ಮನ್ನು ಆಗಬೇಕಂತ ಮನ ಬಯಸಿ ಬಂದಿದ್ದೀನಿ ಮಂಜು. ಎದ್ದೇಳಿ, ಎದ್ದೇಳಿ ಮಂಜು. ನಾನು ಇಷ್ಟು ಚೀರಿ ಆಡಿದ್ರು, ಕೂಗಾಡಿದ್ರು ನನ್ನ ಕೂಗು ನಿಮಗೆ ಕೇಳಿಸ್ತಾ ಇಲ್ಲವೇ? ಎದ್ದೇಳಿ ಮಂಜು. ಮಂಜು, ನೀನು ನಿಜವಾಗಿ ಗೆದ್ದೆ ಮಂಜು, ಗೆದ್ದೆ. ಈ ಪರೀಕ್ಷೆಯಲ್ಲಿ ಗೆದ್ದೆ ಮಂಜು. ಈ ನಿನ್ನ ತ್ಯಾಗ ಈ ಜಗಕ್ಕೆ ಅಮರವಾಗಿ ಉಳಿಯಲಿ. ಭಾರತಿ, ಮಂಜುವಿನ ಮಡದಿಯಾಗಿ ಸಂಸಾರ ಮಾಡುವ ಪುಣ್ಯ ನೀನು ಪಡೆಯಲಿಲ್ಲ. ನಿನ್ನ ಆಸೆ ನಾನೇ ಈಡೇರಿಸುವೆ. ಬಾ ಭಾರತಿ, ಹೋಗೋಣ. ಶಿಲ್ಪಿಯಂತೆ ಏಕೆ ಕುಳಿತಿರುವೆ? ಬಾ ಭಾರತಿ, ಹೋಗೋಣ.
ಬಾಡಿ ಕುಡಿಸೋರ ನೀವು ಕುಡಿಯೋರು ಕುಡಿಸೋರ ಹೇಗೆ